ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಫಸ್ಟ್ ಹೋಗ್ಬೇಕಾಗಿರೋ ರಜೆ ಸ್ಟಾರ್ಟ್ ಆಯಿತು. ಅದಕ್ಕೆ ಎದ್ದಿದ್ದು ಸ್ವಲ್ಪ ಲೇಟು. ಸ್ವಲ್ಪ ಬೇಗ ಮಾಡಬೇಕು. ತುಂಬ ದಿನ ಆಯಿತು ಉಪ್ಪಿಟ್ಟೇ ಮಾಡಿ ತುಂಬ ದಿನ ಆಯಿತು. ಅದು ತರಕಾರಿಗಳೆಲ್ಲ ಹಾಕ್ಬಿಟ್ಟು ಮಾಡಿ ತುಂಬಾ ಆಯಿತು. ಅದಕ್ಕೆ ಇವತ್ತು ಹೆಲ್ತಿಯಾಗಿರೋ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಗೋಧಿ ನುಚ್ಚು ಯೂಸ್ ಮಾಡಿಕೊಂಡು, ತರಕಾರಿಗಳೆಲ್ಲ ಯೂಸ್ ಮಾಡಿಕೊಂಡು. ನಾನು ಇದ್ರ ವಿಡಿಯೋ ಮುಂಚೆನೂ ಹಾಕಿದ್ದೀನಿ ಅನಿಸುತ್ತೆ, ನನಗಷ್ಟು ನೆನಪಿಲ್ಲ. ಆದ್ರೂ ನಾನು ಇವತ್ತೇನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನದ್ದು ಕೂಡ ಆ್ಯಡ್ ಮಾಡ್ತೀನಿ ಇದ್ರ ಜೊತೆಗೇನೆ. ಬನ್ನಿ ಹೆಂಗೆ ಮಾಡ್ತಾ ಇದ್ದೀನಿ ಅಂತ ನೋಡೋಣ. ಎಣ್ಣೆ ಹಾಕ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ತರಕಾರಿಗಳೆಲ್ಲ ನಾನು ಬೇಯಿಸಿಟ್ಬಿಟ್ಟಿದ್ದೀನಿ ಆಲ್ರೆಡಿ. ಸಾಸಿವೆ ಹಾಕ್ತಾ ಇದ್ದೀನಿ, ಜೀರಿಗೆ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಒಂದು ಕ್ಯಾಪ್ಸಿಕಮ್ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಗೋಧಿ ನುಚ್ಚು ಕೂಡ ಹಾಕ್ಬಿಟ್ಟು ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ಆಲ್ರೆಡಿ ನಾನು ಫ್ರೈ ಮಾಡಿ ಇಟ್ಕೊಂಡಿರೋದೇನೆ ಗೋಧಿ ನುಚ್ಚು, ಆದರೆ ಇದ್ರ ಜೊತೆಗೆ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಂದು ಬೇಗ ಆಗೋಗುತ್ತೆ ಉಪ್ಪಿಟ್ಟು. ಇವಾಗ ಬೇಯಿಸಿಟ್ಕೊಂಡಿರೋ ತರಕಾರಿಗಳೆಲ್ಲ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಗೋಧಿ ನುಚ್ಚು ಬೇಕಷ್ಟು ನೀರು ಕೂಡ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಕ್ಯಾರೆಟು, ಬೀನ್ಸು, ನವಿಲುಕೋಸು ಮತ್ತು ಸ್ವಲ್ಪ ಬಟಾಣಿ ಬೇಯಿಸಿ ಹಾಕಿರೋದು. ಸ್ವಲ್ಪ ನಿಂಬೆಹಣ್ಣು ರಸ ಸೇರಿಸ್ತಾ ಇದ್ದೀನಿ. ನಿಂಬೆಹಣ್ಣಿಗೆ ಬದಲು ಟೊಮೆಟೊ ಕೂಡ ಸೇರಿಸ್ಬೋದು. ಟೊಮೆಟೊ ಇಲ್ಲ ಅಂತ ಟೊಮೆಟೊ ಸೇರಿಸಿಲ್ಲ. ಈಗ ಎಲ್ಲ ಚೆನ್ನಾಗಿ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮುಚ್ಚಿ ಬೇಯಿಸ್ಕೊಳ್ಳೋಣ. ಓಪನ್ ಮಾಡಿ ನೋಡೋಣ ಹೆಂಗಾಗಿದೆ ಅಂತ. ನೀರೆಲ್ಲ ಆಲ್ಮೋಸ್ಟ್ ಡ್ರೈ ಆಗಿದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಟು ಈ ಟೈಮಲ್ಲಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಇದೆಲ್ಲ ಸೇರಿ ಚೆನ್ನಾಗಿ ಮಿಕ್ಸ್ ಬಿಟ್ಟು ಒಂದು ಮುಚ್ಚಿ ಇನ್ನೊಂದು 10 ನಿಮಿಷ ಇಟ್ಟರೆ ರೆಡಿಯಾಗೋಗುತ್ತೆ ಉಪ್ಪಿಟ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಎಲ್ಲ ಮಾಡಿಬಿಟ್ಟು ಇಟ್ಟಿದ್ದೀನಿ. ಈಗ ಮುಚ್ಚಿ ಒಂದು ಸ್ವಲ್ಪ ಹೊತ್ತು, ಒಂದು 5-10 ನಿಮಿಷ ಬಿಡೋಣ. ಇದು 10 ನಿಮಿಷ ಆಗಿದೆ ಬೇಯಕ್ಕಿಟ್ಟು. ಈಗ ನೀರೆಲ್ಲ ಚೆನ್ನಾಗಿ ಡ್ರೈ ಆಗಿ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಹೆಲ್ತಿಯಾಗಿರೋ ಕಲರ್ಫುಲ್ ಆಗಿರೋ ಉಪ್ಪಿಟ್ಟು, ಗೋಧಿ ನುಚ್ಚದ ಉಪ್ಪಿಟ್ಟು ರೆಡಿ ಆಗಿದೆ. ಈಗ ನನ್ನ ಮಗಳಿಗೆ ಬಾಕ್ಸಿಗೆ ಹಾಕ್ಬಿಟ್ಟು ಅವಳನ್ನ ತಿನ್ನಿಸಿ ಕಳಿಸ್ಬಿಟ್ಟು ಮಿಕ್ಕಿದ ಕೆಲಸಗಳು ನೋಡ್ಕೋಬೇಕು. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಎಲ್ರದ್ದು ತಿಂಡಿನೂ ಆಗೋಯ್ತು. ಚೆನ್ನಾಗಿತ್ತು ಇವತ್ತು. ತುಂಬ ದಿನ ಆಯ್ತಲ್ವ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿ. ಚೆನ್ನಾಗಿತ್ತು ಇವತ್ತು. ಅದಕ್ಕೆ ಖಾಲಿ ಆಗೋಯ್ತು ಉಪ್ಪಿಟ್ಟು. ಅದಾದಮೇಲೆ ಅನ್ನ ಆಯಿತು. ಸಾಂಬಾರು ನಾನು ಎಲ್ಲ ತರಕಾರಿಗಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ನುಗ್ಗೆಕಾಯಿ, ಕ್ಯಾರೆಟು, ಬೀನ್ಸು, ನವಿಲುಕೋಸು, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ರೆಡಿ ಆಗೋಯ್ತು. ಕ್ಯಾರೆಟು ಬೀನ್ಸು ಯೂಸ್ ಮಾಡಿಕೊಂಡು ಪಲ್ಯನೂ ರೆಡಿ ಆಗೋಯ್ತು. ಸ್ವಲ್ಪ ಯಾರಿಗೂ ಕೊಟ್ಟು ಕಳಿಸ್ಬೇಕಿತ್ತು ಸಾಂಬಾರು ಪಲ್ಯ ಎಲ್ಲ, ಅದಕ್ಕೆ ಅದನ್ನು ಬೇಗ ಮಾಡಿಬಿಟ್ಟು ಕೊಟ್ಟು ಕಳಿಸ್ಬಿಟ್ಟೆ. ಇವಾಗ ಅದ್ರ ಜೊತೆಗೇನೆ ಕಾಲಿಫ್ಲವರ್ ತಂದಿಟ್ಟಿರೋದು ಇದೆ. ಲಾಸ್ಟ್ ವೀಕ್ ತಂದಿಟ್ಟಿರೋದು, ಇಲ್ಲಿ ಗೊತ್ತಿಲ್ಲದೆ ನೆನ್ನೆ ಮತ್ತೆ ತಂದ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು. ನಾನು ಅವತ್ತಿಂದ ಮಾಡಬೇಕು ಅಂತ ಅಂದ್ಕೊಂಡು ಹಂಗೆ ಲೇಟ್ ಆಗೋಯ್ತು. ಅದಕ್ಕೆ ಇವತ್ತು ಮಾಡಲೇಬೇಕು ಅಂತ ಡ್ರೈ ಗೋಬಿ ಮಾಡೋಣ. ನನ್ನ ಮಕ್ಳಿಗೆ ತುಂಬ ಇಷ್ಟ ಡ್ರೈ ಗೋಬಿ. ಅದಕ್ಕೆ ಅದನ್ನು ಮಾಡೋಣ ಅಂತ ಅದೆಲ್ಲ ಕ್ಲೀನ್ ಮಾಡಿ ಅರಿಶಿನ ಉಪ್ಪು ಎಲ್ಲ ಹಾಕಿ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಮಸಾಲೆಗಳೆಲ್ಲ ಹಾಕಿ ಫ್ರೈ ಮಾಡ್ಕೊಡೋಣ. ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಫಸ್ಟ್ ಹಾಕ್ತಿರೋದು ಆಚಿದು ಕಬಾಬ್ ಪೌಡ್ರ್ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಇದು 50 ಗ್ರಾಮ್ ಅಷ್ಟಿದೆ. ಅದನ್ನು ಪೂರ್ತಿನೂ ಹಾಕ್ತಾ ಇದ್ದೀನಿ. 2 ಸ್ಪೂನಷ್ಟು ಕಾರ್ನ್ಫ್ಲೋರು, ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಸ್ವಲ್ಪ ಗರಂ ಮಸಾಲ,
ಕಾಲಿಫ್ಲವರ್ ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋ ಐಟಮೇನೆ, ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ, ಒಂದು ಅರ್ಧ ನಿಂಬೆಹಣ್ಣು ರಸ, ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರು, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲ ಸೇರಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಸ್ವಲ್ಪ ಲೈಟಾಗಿ ನೀರು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಒಂದು 10 ನಿಮಿಷ ಹಿಂಗೆ ಇರಲಿ. ಅಷ್ಟರಲ್ಲಿ ಎಣ್ಣೆ ಕಾಯಕ್ಕಿಡೋಣ. 10 ನಿಮಿಷ ಆಗಿದೆ ಈಗ. ಅಷ್ಟರಲ್ಲಿ ಎಣ್ಣೆ ಎಲ್ಲ ಕಾದಿದೆ. ಈಗ ಒಂದೊಂದಾಗಿ ಹಾಕೋಣ. ಹಾಕಿದ ತಕ್ಷಣ ಅಲ್ಲಾಡ್ಸಕ್ಕೆ ಹೋದರೆ ಮಸಾಲೆ ಎಲ್ಲ ಬಿಟ್ಟೋಗುತ್ತೆ. ಸ್ವಲ್ಪ ಹೊತ್ತು ಫ್ರೈ ಆಗಲಿ, ಆಮೇಲೆ ಅದನ್ನು ಅಲ್ಲಾಡ್ಸೋಣ. ಫಸ್ಟ್ ನಾನು ಹಾಕಿರೋ ಗೋಬಿ ಫ್ಲೋಪ್ ಆಗೋಯ್ತು. ಇದು ಸ್ವಲ್ಪ ಚೇಂಜಸ್ ಮಾಡಿ ಮತ್ತೆ ಹಾಕ್ತಾ ಇದ್ದೀನಿ. ನೋಡೋಣ ಇದಾದರೂ ಕರೆಕ್ಟಾಗಿ ಬರುತ್ತಾ ಅಂತ. ಇದು ಕರೆಕ್ಟಾಗಿ ಬಂತು. ನಾನು ಫಸ್ಟ್ ಹಾಕಿರೋದು ತೋರಿಸ್ತೀನಿ, 2ನೇ ಸಲ ಹಾಕಿರೋದು ತೋರಿಸ್ತೀನಿ ನಿಮಗೆ ಹೆಂಗೆ ಬಂತು ಅಂತ. ಇದು ರೆಡಿ ಆಯಿತು. ಇದು ತೆಗಿತಾ ಇದ್ದೀನಿ. ಇದೇ ಥರ ಮಿಕ್ಕಿರೋದು ಮಾಡ್ಕೊತಾ ಇರ್ತೀನಿ. ಇದು ನೋಡಿದ್ರೆ ಇದು ನಾನು ಫಸ್ಟ್ ಹಾಕಿದ್ದು ಮಸಾಲೆ, ನಿಮ್ಗೆ ತೋರಿಸಿದ್ದು ಹೆಂಗೆ ತೋರಿಸಿದ್ದು ಹಂಗೆ ಹಾಕಿದ್ದು. ಮಸಾಲೆ ಎಲ್ಲ ಬಿಟ್ಕೊಂಡು ಹೋಗ್ಬಿಡ್ತು. ಆಮೇಲೆ ನಾನೇನು ಮಾಡಿದೆ, ಬಜ್ಜಿಗೆಲ್ಲ ಹಿಟ್ಟು ಕಲಿಸ್ತೀವಲ್ವ ಅದೇ ಥರನೇ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಮಾಡಿದ್ದು ಇದೆಲ್ಲ. ಇದು ಚೆನ್ನಾಗಿ ಕ್ರಂಜಿಯಾಗಿ ಬಂತು ನೋಡಿ. ಇದು ಎಣ್ಣೆನೂ ತುಂಬ ಇದಾಗೋಯ್ತು. ಇದು ಚೆನ್ನಾಗಿ ಕ್ರಂಜಿಯಾಗಿ ಬಂದು ಅಷ್ಟು ಎಣ್ಣೆನೂ ಹಿಡ್ದಿಲ್ಲ, ಚೆನ್ನಾಗಿ ಬಂತು. ನಿಮಗೆ ಕಾಣ್ತಿರ್ಬೇಕು ಅನ್ಸತ್ತೆ ನೋಡಿ ಇದೆಂಗಿದೆ, ಇದೆಲ್ಲ ಇದೆಂಗಿದೆ ಅಂತ ಗರಿ ಗರಿಯಾಗಿ. ಕ್ಯಾರೆಟು ಬೀನ್ಸು ಯೂಸ್ ಮಾಡಿಕೊಂಡು ಪಲ್ಯ ಮಾಡಿದ್ದು. ಆಮೇಲೆ ಸಾಂಬಾರು. ಇದು ಎಷ್ಟನೇ ಸಲ ಗೊತ್ತಾ ಗೋಬಿ ಮಾತ್ರ ಈ ಥರ ಆಗ್ತಿರೋದು. ನನಗೆ ಅನ್ನಿಸ್ತಾ ಇರೋದೇನು ಗೊತ್ತಾ, ಬಿಸಿನೀರಿಗೆ ಹಾಕಿ ಫಸ್ಟ್ ತೊಳಿತೀವಲ್ವ ಅದು, ಆವಾಗ ಅದು ಮೆತ್ತಗಾಗುತ್ತೆ, ಮತ್ತು ಮಸಾಲೆ ಸರಿಯಾಗಿ ಹಿಡಿತಾ ಇಲ್ಲ ಅಂತ. ನೆಕ್ಸ್ಟ್ ಟೈಮು ನಾರ್ಮಲ್ ಆಗಿ ತರಕಾರಿಗಳೆಲ್ಲ ತೊಳೆಯೋ ಥರ ಬಿಸಿನೀರಿಗೆ ಹಾಕಲ್ಲ, ನಾರ್ಮಲ್ ಆಗಿ ತೊಳೆದ್ಬಿಟ್ಟು ಟ್ರೈ ಮಾಡಿ ನೋಡ್ತೀನಿ. ಇದು ಗೋಬಿದು ಮಶ್ರೂಮ್ ಎಲ್ಲ ಮಾಡಿದ್ದೀನಿ ನಾನು, ಚೆನ್ನಾಗಿ ಬರುತ್ತೆ ಮಶ್ರೂಮ್ ಎಲ್ಲ. ಇದು ಗೋಬಿ ಮಾತ್ರ ಯಾಕೆ ಹಿಂಗಾಗತ್ತೆ ಅಂತ ಗೊತ್ತಿಲ್ಲ. ಆದರೆ 2ನೇ ಸಲ ಹಾಕಿರೋದು ಚೆನ್ನಾಗಿ ಬಂತು. ಮತ್ತೆ ಇನ್ನೇನೋ ಹೇಳಕ್ಕಿತ್ತಲ್ಲ ನಿಮ್ಮ ಹತ್ರ. ಇದು ನನ್ನ ಇಲ್ಲಿ ನೆಲ ಎಲ್ಲ ಹೋಗ್ಬಿಟ್ಟಿದೆ, ನಾನು ನಿಮ್ಗೆ ತೋರಿಸ್ತೀನಿ ರೀ. ಇಲ್ಲೆಲ್ಲ ನೋಡಿ, ಇದೆಲ್ಲ ನಾನು ವಾಲ್ಪೇಪರ್ ತಂದ್ಬಿಟ್ಟು ಹಾಕಿರೋದು, ಮೀಶೋನಲ್ಲಿ ತೊಗೊಂಡಿರೋದು. ಇದು ಚೆನ್ನಾಗಿತ್ತು, ತುಂಬ ಆಯಿತು ನಾನು ಇದನ್ನು ಹಾಕಿ. ನಾನು ಬಿಸಿಯಾಗಿರೋ ಪಾತ್ರೆಗಳೆಲ್ಲ ಇಟ್ಟಿಟ್ಟು ಇದೆಲ್ಲ ಹೋಗಿರೋದು. ಒಂಥರ ಅಸಹ್ಯವಾಗಿದೆಯಲ್ಲ ವಿಡಿಯೋದಲ್ಲೆಲ್ಲ ಅಂತ ಅಂದ್ಕೊಂಡು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದೆ. ಅದು ನಾಳೆ ಬರಬೇಕಿತ್ತು, ಆ್ಯಕ್ಚುಲಿ ಇವತ್ತೇ ಬಂದ್ಬಿಟ್ಟಿದೆ. ಈಗ ಆಫರ್ ನಡೀತಾ ಇದೆಯಲ್ಲ ಫ್ಲಿಪ್ಕಾರ್ಟಲ್ಲಿ, ಅದಕ್ಕೆ ಕಮ್ಮಿ ಬೆಲೆಗೆ ಸಿಕ್ತು ಈ ಡಿಸೈನು ನೋಡಿ. ಅದು ವಿಡಿಯೋ ನೋಡ್ಬಿಟ್ಟು ನಾನು ಚೆನ್ನಾಗಿದೆಯಲ್ಲ ಅಂತ ಅಂದ್ಕೊಂಡು ತಗೊಂಡಿರೋದು. ಓಕೆ ಅಷ್ಟೇನೆ, ಅಷ್ಟೊಂದು ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿಲ್ಲ, ನನಗೆ ಅನಿಸಿಲ್ಲ ಚೆನ್ನಾಗಿದೆ ಅಂತ. ಒಂದಿದ್ರಲ್ಲಿ 3 ಇದೇ ಥರ 3 ತಗೊಂಡಿರೋದು. 400 ಚಿಲ್ಲರೆ ಏನೋ ಆಯಿತು ನನಗೆ. ಇದನ್ನು ಈಗ ಇಲ್ಲಿ ಫಿಕ್ಸ್ ಮಾಡಬೇಕು ನೆಲಕ್ಕೆ, ಅದೊಂದು ಕೆಲಸ ಇದೆ. ಇದನ್ನು ತೆಗೆದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದು ಫಸ್ಟ್ ಹಾಕಿರೋದು, ಆದರೆ ಅದು ಸಿಗ್ತಾ ಇಲ್ಲ, ತುಂಬ ಕಷ್ಟಪಡಬೇಕು. ಅದಕ್ಕೆ ಅದನ್ನ ಮೇಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವತ್ತು ದಸರಾ ಸ್ಟಾರ್ಟ್ ಆಗಿ 6ನೇ ದಿನ.
ನನ್ನ ಮಗನಿಗೆ ನೆನ್ನೆ ಅಲ್ಲ ಇವತ್ತಿಂದ ಸ್ಕೂಲ್ ರಜಾ ಸ್ಟಾರ್ಟ್ ಆಯಿತು. ಮಗಳು ಸ್ಕೂಲ್ಗೆ ಹೋಗೋಳೆ. ನಾನು ಬೆಳಗ್ಗೆನೆ ಹೇಳಿದೆ. ಇವತ್ತು ಅದೇ ಸಾಂಬಾರು ತರಕಾರಿಗಳೆಲ್ಲ ಹಾಕ್ಬಿಟ್ಟು ಸಾಂಬಾರು ಮತ್ತು ಕ್ಯಾರೆಟ್ ಬೀನ್ಸು ಪಲ್ಯ ಮತ್ತು ಡ್ರೈ ಗೋಬಿ ಇದೇನೆ ಇವತ್ತು ಮಧ್ಯಾಹ್ನದ್ದು. ಬೆಳಗ್ಗೆದು ನಾನು ನಿಮಗೆ ತೋರಿಸ್ದೆ ಆಲ್ರೆಡಿ. ತರಕಾರಿಗಳೆಲ್ಲ ಹಾಕ್ಬಿಟ್ಟು ಗೋಧಿ ನುಚ್ಚದು ಉಪ್ಪಿಟ್ಟು, ಅದು ಚೆನ್ನಾಗಿತ್ತು. ಇವತ್ತು ಇಷ್ಟೇ, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನನ್ನು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋ ತನಕ ಬಾಯ್.